ಹಾಯ್, ನಾನು ನಿಮ್ಮ ಕನ್ನಡ ಗೇಮರ್. ಮತ್ತೊಂದು ಬ್ಯಾಟಲ್ ಗ್ರೌಂಡ್ ಅಲ್ಲ, ಪಬ್ಜಿ ಮೊಬೈಲ್ ವೀಡಿಯೋನ ಇದು. ಪಬ್ಜಿ ಮೊಬೈಲ್ ವೀಡಿಯೋ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಎಲ್ಲ ಗೊತ್ತಿದೆ, ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ. ಆಮೇಲೆ ಇನ್ನೊಂದು ಹೇಳಬೇಕಿತ್ತು ಏನಪ್ಪ ಅಂದರೆ, ರೀಚ್ ಎಷ್ಟಿಲ್ಲ, ಸೊ ದಯವಿಟ್ಟು ಎಷ್ಟಾಗುತ್ತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ಕ್ಲ್ಯಾನ್ ಅವ್ರದ್ದು ವಾಟ್ಸಪ್ ಗ್ರೂಪ್ ಇರುತ್ತೆ, ಇನ್ನೊಬ್ರು ಏನೇನೋ ವಾಟ್ ಪಬ್ಜಿದೇ ವಾಟ್ಸಪ್ ಗ್ರೂಪ್ಸ್ ಇರುತ್ತಲ್ಲ, ಅದರಲ್ಲಿ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಅನೌನ್ಸ್ಮೆಂಟ್ ಹೇಳಬೇಕಿತ್ತು, ಅದೇನೆಂದರೆ ಕನ್ನಡ ಗೇಮಿಂಗ್ ಕಮ್ಯುನಿಟಿ ಆಗಲಿ, ಹಿಂದಿ ಆಗಲಿ, ತೆಲುಗು, ತಮಿಳು, ಇದನ್ನೆಲ್ಲಿ ಟ್ರೈ ಮಾಡಿಲ್ಲ. ನಾನೇ ಮೊದಲು ಟ್ರೈ ಮಾಡ್ತಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಏನಂದರೆ ನಾನು ಇನ್ನೊಂದು 15-20 ಡೇಸ್ ನಿಮ್ಗೆ ಅಪ್ಡೇಟ್ ತಿಳಿಸ್ತೀನಿ, ಓಕೆನಾ? ವೀಡಿಯೋ ಕಡೆಗೆ ಬರೋಣ. ಮೊದಲು ಇಳಿದಿದ್ದು ನಾನು ಪೂಜಿಂಕಿನ. ಸೊ ಪೂಜಿಂಕಿಯಲ್ಲಿ ಇಳಿದೆ, ಇಲ್ಲಿ ಎನಿಮಿ ಇಳಿದಿದ್ದ, ಪಾಪ ಅವ್ನು ಲೇಟ್ ಲ್ಯಾಂಡಿಂಗ್ ಆಗಿತ್ತು ಅನಿಸುತ್ತೆ. ಸೊ ಅವನಿಗೆ ಭೂಮಾಮ ಅಂತೇಳಿ ನಾಕ್ ಮಾಡಿದೆ, ಪಿಸ್ತೂಲಲ್ಲೇ ನಾಕ್ ಮಾಡಿದೆ. ನನ್ನ ಟೀಮೇಟ್ ನೋಡಿ ಮಿಸ್ ಮಾಡಿದ್ರು, ಪಾಪ ಅವ್ರು ನನಗೆ ಕಿಲ್ಸ್ ಆಗಬೇಕಲ್ಲ, ಅದಕ್ಕೆ ಅವರು ಗನ್ ಕೊಟ್ಟು ಇವನಿಗೆ ಹೊಡಿಲಿಲ್ಲ ಬ್ರೋ, ನೀವೇ ಹೊಡ್ಕೊಳ್ಳಿ ಬ್ರೋ ಅಂತೇಳಿ. ಈ ಮ್ಯಾಚ್ ಮಸ್ತ್ ಕಿಲ್ಸ್ ಆಗಿದೆ, ಓಕೆನಾ? ಐ ತಿಂಕ್ ಅರೌಂಡ್ 17-18 ಕಿಲ್ಸ್ ಆಗಿದೆ ಅನ್ಕೊತೀನಿ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವೀಡಿಯೋ ಕಡೆ ಬರೋಣ. ಫಸ್ಟ್ ಇವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ಪಾಪ ನೋಡಿ, ಆಲಲ್ಲಿ ಏನು ಮಾತಾಡ್ತಿದ್ದಾನೆ, ಹೊಡಿಬೇಡಿ ಬ್ರೋ, ಹೊಡಿಬೇಡಿ ಬ್ರೋ ಅಂತ ಹಿಂದಿಯಲ್ಲಿ ಹೇಳ್ತಾ ಅವನೇ. ನಾವು ಒಡೆನಾ ಅಂತಲೇ ಇರೋದು, ಹೊಡಿತಿದ್ದೆ ನಾನು, ಟೀಮ್ ಅಪ್ ಎಲ್ಲ ಮಾಡಲ್ಲ, ಮತ್ತೆ ಬ್ಯಾನ್ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೆ, 3 ಸ್ಟೋರಿಯಲ್ಲಿ ಇದ್ದಾನೆ ಅಂತ ಗೊತ್ತಿತ್ತು. ಸೊ ನಾನು ಕ್ಲಿಯರ್ ಮಾಡಲಿಲ್ಲ, ಸುಮ್ಮನೆ ವೇಟ್ ಮಾಡ್ತಾ ಇದ್ದೆ. ಬರ್ತಾನೆ ಅಲ್ಲಿ, ಟಿಪಿ ತೊಗೊಂಡಿದ್ದ ಕಂಡ, ಈಸಿಯಾಗಿ ಕ್ಲಿಯರ್ ಆಯಿತು. ಅಂದರೆ ಇವರಿಬ್ಬರು ಒಂದೇ ಡಿಯೋ ಇತ್ತು, ಸೊ ಮುಂದೆ ಇನ್ನೊಂದು ಡಿಯೋ ಇತ್ತು, ಓಕೆನಾ? ಸೊ ಅದಾದಮೇಲೆ ಇಲ್ಲಿ ಎಕೆಎಂ ಸಿಕ್ತು ನನಗೆ, ಎಕೆಎಂ ತೊಗೊಂಡೆ. ಅಲ್ಲಿ ಎನಿಮಿ ಕಂಡ, ನನ್ನ ಟೀಮೇಟ್ ಹೇಳ್ದ ಇಲ್ಲಿ ಬಂದು ಆ್ಯಂಗಲ್ ಇದೆ ಹೊಡಿರಿ ಅಂತ, ಬಟ್ ಅಲ್ಲಿಂದನೇ ಹೊಡೆದೆ, ಹೆಡ್ ಬಿತ್ತು, ನಿಮಗೆಲ್ಲ ಗೊತ್ತಾಯಿತು ಅನಿಸುತ್ತೆ, ಶಾರ್ಟ್ ಬಿದ್ದಿದ್ದು. ಸೊ ನಾನು ರಶ್ ಮಾಡೋಣ ಅನ್ಕೊಂಡೆ, ಅದೇ ಟೈಮಿಗೆ ಬಾಟ್ ಬಂತು. ಸೊ ಅದನ್ನು ನಾಕ್ ಮಾಡಿದೆ, ಓಕೆನಾ? ನನ್ನ ಟೀಮೇಟ್ ಅದನ್ನು ಕ್ಲಿಯರ್ ಮಾಡಿದ್ರು. ಸೊ ಇವಾಗ ಮುಂದೆ ಎನಿಮಿಸ್ ಇದ್ರು, ಓಕೆನಾ? ಸೊ ನಾನು ಇಲ್ಲೇ ಟಿಪಿ ತೊಗೊಂಡೆ, ನನ್ನ ಟೀಮೇಟಿಗೆ ಫೈರ್ ಬಂತು, ಈಸಿಯಾಗಿ ಅವನ್ನ ನಾಕ್ ಮಾಡಿಕೊಂಡೆ, ಓಕೆನಾ? ಅವ್ನು ಫುಲ್ ಏನಂತಾರೆ, ಡಾನ್ ಥರ ಬರ್ತಾ ಇದ್ದ ಒಬ್ಬನೇ. ಸೊ ಅವನ್ನ ಅಲ್ಲಿ ನನ್ನ ಟೀಮೇಟ್ ಕ್ಲಿಯರ್ ಮಾಡಿದ್ರು. ಸೊ ಇವಾಗಲೇ 4 ಕಿಲ್ಸ್ ಆಗಿದೆ, ಓಕೆನಾ? ಅದರಲ್ಲಿ ಒಂದು ಬಾಟ್ ಬಿಡಿ. ಆಮೇಲೆ ಆ ಬಾಲ್ ಡ್ರೆಸ್ ಇತ್ತಲ್ಲ, ಸೈಕ್ ಇತ್ತು, ಮಸ್ತ್ ಇತ್ತು, ಅದಕ್ಕೆ ಅದನ್ನು ತೊಗೊಂಡೆ. ನಾವಂತೂ ಯು ಸಿ ಓಪನಿಂಗ್ ಮಾಡಿ ತೊಗೊಳಕ್ಕಂತೂ ಆಗಲ್ಲ. ರಾಯಲ್ ಪಾಸ್ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಇನ್ನೆಲ್ಲಿಂದ ಇದನ್ನ ಹೇಳಿ. ಓಕೆ, ವೀಡಿಯೋ ಕಡೆ ವಾಪಸ್ ಬರೋಣ. ಸೊ ಇಲ್ಲಿ ಬಂದೆ ಲೂಟ್ ಮಾಡ್ತಾ ಇದ್ದೆ ಅಲ್ಲಿ ನೋಡಿ, ರೈಟಲ್ಲಿ. ಇವಾಗ ಅವನಿಗೆ ಟ್ರೋಲ್ ಮಾಡೋಣ ಅಂತೇಳಿ ಒಂದೇ ಬುಲೆಟ್ ಹೊಡೆದೆ, ಪಾಪ ಸತ್ತೋಗ್ಬಿಟ್ಟ. ಅಂದರೆ ಮೊದಲು ಡ್ಯಾಮೇಜ್ ಕೊಟ್ಟಿದ್ನಲ್ಲ, ಸೊ ಪಾಪ ಅದಕ್ಕೆ. ಇವರೆಲ್ಲ ರಿಯಲ್ ಪ್ಲೇಯರ್ಸ್, ಎಲ್ಲಿಂದ ಬಂದು, ಇವ್ನು ಎಲ್ಲಿಂದ ಬಂದು ಗೊತ್ತಿಲ್ಲ, ಅದು ಇವ್ನು ರಿಯಲ್ ಅಂತ ಗೊತ್ತು, ಆದರೆ ಎಲ್ಲಿಂದ ಬಂದು ಅಂತ ಗೊತ್ತಿಲ್ಲ, ಓಕೆನಾ? ಅಲ್ಲಿಂದ ನಾವು ಮತ್ತೆ ಗಾಡಿ ಎತ್ಕೊಂಡು ಪೋಚಿಂಕಿಯಿಂದ ಡ್ರಾಪ್ ಬಿದ್ದಿತ್ತು. ಸೊ ಗಟ್ಕ ಸೈಡು, ಸೊ ಗಾಡಿ ಎತ್ಕೊಂಡು ಗಟ್ಕ ಸೈಡ್ ಬಂದ್ವಿ. ನಮಗೆಲ್ಲ ಲೂಟ್ ಮಾಡೋಷ್ಟು ಟೈಮ್ ಇರಲಿಲ್ಲ, ನಮಗೇನಿದ್ರು 15-16 ಕಿಲ್ ಹೊಡಿಬೇಕು, ಡಿನ್ನರ್ ಮಾಡಬೇಕು ಅನ್ನೋದು ಅಷ್ಟೇ ಇದ್ದಿದ್ದು. ಸೊ ಅಲ್ಲೊಂದು ಗಾಡಿ ಹೋಗಿತ್ತು, ಅಲ್ಲ ಗ್ಲೈಡರ್ ಹೋಗಿತ್ತು, ನಾನು ನೋಡಿದ್ದೆ. ನನ್ನ ಟೀಮೇಟ್ ಹೇಳಿದೆ ಈ ಕಡೆ ಹೋಗಿತ್ತು ಬಾಯಿ ಅಂತೇಳಿ, ಗ್ಲೈಡರ್ ಅಂತ ಹೇಳಿದ್ದೆ, ಓಕೆನಾ? ನನ್ನ ಟೀಮೇಟ್ಗೆ. ಸೊ ನಾನು ಮೇಲೆ ನೋಡ್ತಾ ಇದ್ದೆ ಎಲ್ಲರೂ ಗ್ಲೈಡರ್ ಕಾಣಿಸುತ್ತಾ ಅಂತ, ಕಾಣಿಸ್ತಾನೇ ಇರಲಿಲ್ಲ. ಸೊ ಅದಾದಮೇಲೆ ಮುಂದೆ ಗಾಡಿ ಕಾಣಿಸ್ತು, ನಾನು ಎಂಫೋರ್ ಸ್ಕೋಪಿನ್ ಮಾಡಿ ಹೊಡಿ ಬರ್ತಿತ್ತು, ಎಂಫೋರ್ ಸ್ಕೋಪಿನ್ ಮಾಡಿ ಹೊಡಿ ಬರ್ತಿತ್ತು. ರೆಡ್ ಡಾಟ್ ಆದರೆ ಸ್ಕೋಪಿನ್ ಮಾಡಿ ಹೊಡಿರಿ, ಓಕೆ? ನಾ ಕಾರ್ ಒಳಗೆ ಮೂವಿಂಗ್ ಕಾರಲ್ಲಿ 3x 4x ಅಲ್ಲಿ ಹಾಕೋಬೇಡಿ. ಇಲ್ಲಿ ಬಂದ್ವಿ, ಗ್ಲೈಡರ್ ಇಲ್ಲಿ ನಿಂತಿತ್ತು, ರೈಟ್ ಸೈಡಿಗೆ ಫುಟ್ ಪ್ರಿಂಟ್ಸ್ ಬಂತು. ಸೊ ನಾನೇನು ಮಾಡಿದೆ ಅಂದರೆ, ನನ್ನ ಟೀಮೇಟ್ ಏನು ಮಾಡಿದ್ರು, ಗಾಡಿ ಸೈಡಿಗೆ ಹಾಕಿದ್ರು. ಸೊ ಇಲ್ಲಿ ಬಂದೆ, ಬಸ್ ಹತ್ರ ಕಂಡ, ಅವನಿಗೆ ಡ್ಯಾಮೇಜ್ ಕೊಡೋಕೆ ಟ್ರೈ ಮಾಡಿದೆ, ಬಟ್ ಡ್ಯಾಮೇಜ್ ಕೊಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಮೇಲೆ ಇದನ್ನು ನೋಡಿದೆ, ಏನಂತಾರೆ, ಚಜ್ಜಾ ಥರ ನೋಡಿದೆ. ಸೊ ಇದ್ರ ಮೇಲೆ ಹತ್ತೊಡೋಣ ಅಂತ ಅಂದ್ಕೊಂಡೆ, ಪೂರ ಮನೆ ಮೇಲೆ ಹತ್ತೊಡೋಣ ಅಂದ್ಕೊಂಡೆ, ಬಟ್ ಮನೆ ಮೇಲೆ ಹತ್ತಕ್ಕೆ ಆಗ್ತಾನೇ ಇಲ್ಲ. ಏನಾಗುತ್ತೆ, ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಮಾಡಬೇಕಾದ್ರೆ ಈಸಿ ಇರುತ್ತೆ, ಅಲ್ಲಿ ಗೇಮ್ ಒಳಗೆ ಇಂಪ್ಲಿಮೆಂಟ್ ಮಾಡ್ಕೊಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಟ್ರೈ ಮಾಡಿದೆ, ಬಟ್ ಅದು ಆಗಲೇ ಇಲ್ಲ, ಓಕೆನಾ? ಅದಾದಮೇಲೆ ಲೆಫ್ಟ್ ಸೈಡ್ ಫುಟ್ ಪ್ರಿಂಟ್ಸ್ ಬರ್ತಿತ್ತು. ಸೊ ನಾನು ಲೆಫ್ಟ್ ಸೈಡ್ ಬಂದು ಟಿಪಿ ಎತ್ಕೊಂಡು ಟಿಪಿ ಕೊಡ್ಕೊಂಡು ನಿಂತ್ಕೊಂಡೆ, ಓಕೆನಾ? ಸೊ ಯಾರು ಕೂಡ ಕಾಣಿಸ್ಲೇ ಇಲ್ಲ. ಅದೇ ಟೈಮಿಗೆ ರೈಟ್ ಸೈಡ್ ಫುಟ್ ಪ್ರಿಂಟ್ಸ್ ಬಂತು, ಕಂಡ ಅವ್ನು ನಾಕ್ ಮಾಡಿದೆ ಈಸಿಯಾಗಿ. ಐ ತಿಂಕ್ ಒಂದು ಪಿಂಗ್ ಜಾಸ್ತಿ ಇತ್ತು ಅನ್ಸುತ್ತೆ, ರೈಟ್ ಸೈಡ್ ಬಂದ, ಅವನಿಗೆ ಡ್ಯಾಮೇಜ್ ಕೊಟ್ಟೆ. ಸೊ ಇವಾಗ ಏನಿದ್ರು ರಶ್ ಮಾಡ್ಬೇಕಿತ್ತು, ನಾನು ಇಲ್ಲ ನನ್ನ ಟೀಮೇಟ್ ಕ್ಲಿಯರ್ ಮಾಡ್ತಾನೆ. ಎಪ್ಪು ರ್ಯಾಮ್ ಖಾಲಿ ಆಗ್ಬಿಟ್ಟು ಈಸಿಯಾಗಿ ಎಕೆಎಂನ ಸ್ವಿಚ್ ಮಾಡಿ ಹೊಡೆದ್ಬಿಟ್ಟೆ. ಸೊ ಇದಾದಮೇಲೆ ಗಾಡಿಗೆ ಸ್ಮೋಕ್ ಹಾಕಿದೆ. ಸೊ ಮತ್ತೆ ನನ್ನ ಟೀಮೇಟ್ನ ಕ್ಲಿಯರ್ ಮಾಡಬಾರ್ದಲ್ಲ, ಯಾರು ತರ್ಡ್ ಪಾರ್ಟಿ ಮಾಡಿ. ಸೊ ನನ್ನ ಟೀಮೇಟ್ ಹೇಳಿದ್ರು, ಇಲ್ಲ ನಾನು ಒಳಗೆ ಬರ್ತೀನಿ ಅಂತೇಳಿ. ಸೊ ಒಳಗೆ ಬಂದರು. ಸೊ ಅದಾದಮೇಲೆ ಗಾಡಿ ಎತ್ಕೊಂಡು ಎನಿಮೀಸ್ ಹುಡ್ಕೊಂಡು ಇಲ್ಲಿಗೆ ಬಂದ್ವಿ. ಸೊ ಇವಾಗಲೇ ನೋಡಿ ಎಲ್ಲ ಕಿಲ್ಸ್, ನೆಕ್ಸ್ಟ್ ಲೆವೆಲ್ ಕಿಲ್ಸ್ ಹಾಕೋದಂದ್ರೆ ನನಗೆ ಇವಾಗಲೇ. ಸೊ ಅದೇ ಟೈಮಿಗೆ ರೈಟ್ ಸೈಡಲ್ಲಿ ಫೈರ್ ಸೌಂಡ್ ಬಂದಿತ್ತು, ಅಲ್ಲಿ ಇದ್ದಾರೆ ಅಂತ ಗೊತ್ತಿತ್ತು. ಗಾಡಿ ಕಾಣಿಸ್ತು, ನೋಡಿ, ನಿಮಗೂ ಕಾಣಿಸುತ್ತೆ ಅನಿಸುತ್ತೆ, ಗಾಡಿ ಒಂದು ಸ್ವಲ್ಪ ಲಾಸ್ಟ್ ಹಿಂದಿನ ಟೈರ್ ಕಾಣಿಸಿದೆ. ಸೊ ನಾನು ಟೀಮೇಟಿಗೆ ಮಾರ್ಕ್ ಮಾಡಿದೆ ಅಲ್ಲಿ ಎನಿಮೀಸ್ ಇದ್ದಾರೆ ಅಂತ ಹೇಳಿ. ಸೊ ಅದಾದ ತಕ್ಷಣ ಲೆಫ್ಟ್ ಸೈಡ್ ಎನಿಮೀಸ್ ಬಂದುಬಿಟ್ರು. ಸೊ ಅವ್ರನ್ನ ಬಿಟ್ವಿ ಈ ಕಡೆ ರೈಟ್ ಸೈಡ್ ಅವ್ರನ್ನ ಬಿಟ್ವಿ ಲೆಫ್ಟ್ ಸೈಡ್ ಬಂದ್ವಿ, ಓಕೆನಾ? ಯಾಕಂದರೆ ಕ್ಲೋಸಲ್ಲಿ ಯಾರಿರ್ತಾರೋ ಅವ್ರು ನೋಡ್ಕೋಬೇಕು, ದೂರ ಇರೋರು ಅವ್ರು ಬರೋ ಅಷ್ಟೊತ್ತಿಗೆ ಮತ್ತೆ ನಾವು ಹೀಲಾಗಿ ಹೊಡಿಬೋದು, ಅದಕ್ಕೆ ಕ್ಲೋಸ್ ಇರೋರು ಹೊಡ್ಕೋಬೇಕು. ಇಲ್ಲಿ ಮಳತ್ತ ಬಂದು ಕಾಣಿಸ್ತು, ಆರಾಮಾಗಿ ಅವನ್ನ ನಾಕ್ ಮಾಡಿದೆ. ಸೊ ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದೆ, ಓಕೆನಾ? ಅವ್ನು ಅಲ್ಲೇ ಇರ್ತಾನೆ ಅಂತ ಗೊತ್ತಿತ್ತು, ಎಂಫೋರ್ ಸ್ವಿಚ್ ಮಾಡಿದೆ.
ಮತ್ತೆ ಎ ಕೆ ಎಂ ಸ್ವಿಚ್ ಮಾಡಿ ಟಕ್ ಅಂತ ಹೊಡೆದು ಬಿಟ್ಟೆ. ಎ ಕೆ ಎಂ ನಂಗೆ ಇಷ್ಟ ಆಗ್ತಿದೆ ಇವಾಗ ಇವಾಗ ಏನೋ ಗೊತ್ತಿಲ್ಲ. ಯು ಎಂ ಪಿ 45 ಎ ಕೆ ಎಂ ಎಂ 4 ತುಂಬ ಇಷ್ಟ ಆಗ್ತಿದೆ ನನಗೆ. ಯು ಎಂ ಪಿ 45 ಏನು ಗೊತ್ತಾ, ನಾವು ಇಳಿದ ತಕ್ಷಣ ಒಂದೊಂದ್ಸತಿ ಯು ಎಂ ಪಿ 45 ಸಿಗುತ್ತೆ, ಅದು ಅದು ತುಂಬ ಅಡ್ವಾಂಟೇಜ್ ಕೊಡುತ್ತೆ. ಓಕೆನ. ಆಮೇಲೆ ಇಲ್ಲಿ ರೈಟ್ ಸೈಡ್ ಸ್ಮೋಕ್ ಹಾಕೊಂಡು ಅವ್ರು ಬರೋಕ್ಕೆ ಟ್ರೈ ಮಾಡ್ತಿದ್ರು, ಅಲ್ಲೊಬ್ಬ ಕಂಡ ಅವ್ನಿಗೆ ಹೊಡೆಯಕ್ಕೆ ಟ್ರೈ ಮಾಡಿದೆ ಆಗಲಿಲ್ಲ. ಅವ್ನು ಸ್ಮೋಕ್ ಹಾಕ್ಕೊಂಡು ಇವಾಗ ಅವ್ನಿಗೆ ರಿವೈವ್ ಮಾಡಕ್ಕೆ ಹೋಗ್ಬೇಕು. ಅವ್ನು ಟೀಮೇಟ್ ಇಲ್ಲಿ ಮರದ ಹತ್ರ ನಾಕ್ ಇದೆ, ನಾನು ಟೀಮೇಟ್ ನಾಕ್ ಮಾಡಿದ್ದ. ಸೊ ಅವನಲ್ಲಿ ಬತ್ಕೊಂಬಿಟ್ಟ. ಓಕೆನಾ. ಇವಾಗ ಅವನಿಗೆ ಹೊಡಿಲೇಬೇಕು, ಏನಾದರೂ ಹೊಡಿಲೇಬೇಕು, ಇಲ್ಲಾಂದರೆ ಆಗೋದಿಲ್ಲ. ಓಕೆನಾ. ಸೊ ಅದಕ್ಕೆ ಇವಾಗ ಇವ್ರಿಗೆ ಹೊಡಿಬೇಕಂದ್ರೆ ಇವ್ರ ಹತ್ರ ಏಟೆಕ್ಸು IWM ಇವ್ರ ಹತ್ರ ಎಲ್ಲ ಇದೆ. ನನಗಾಗಲೇ ಒಂದ್ಸರಿ ಡ್ಯಾಮೇಜ್ ಕೊಟ್ಟಿದ್ರು. ಸೊ ನಾನು ವೇಟ್ ಮಾಡ್ತಾ ಇದ್ದೆ, ಇವರು ಸ್ಮೋಕ್ ಮುಗಿಲಿ ರಿವೈವ್ ಹಾಕ್ಕೊಂಡು ವಾಪಸ್ ಹೋಗ್ತಾನಲ್ಲ ಅವಾಗ ಹೊಡೋಣ ಅಂತ ಅಲ್ಕಂಡ AWM ಬಾಡಿ ಶಾಟ್ ಕೊಟ್ಟೆ. ಇಲ್ಲ, ಅವನ ನಾಕ್ ಮಾಡಿದೆ. ಸೊ ಉಳಿದಿದ್ದು ಇನ್ನೊಬ್ಬ ನೋಡ್ತಾ ಇದ್ದೆ. ಇಲ್ಲಿಂದ ಬರ್ಬೇಕಿತ್ತು ಸ್ಮೋಕ್ ಒಳಗಿಂದ. ಇಲ್ಲಾಗಿ ಬಂದ ಅಷ್ಟು ಇಷ್ಟು ಎಂಫ್ರೋ ಸ್ಪ್ರೇ ನನಗೂ ಹೊಡ್ಯಕ್ಕೆ ಬರುತ್ತೆ. ಸೊ ಮೊದಲು ಮಾರ್ಕ್ ಮಾಡಿ ಎಲ್ಲಿದ್ದಾರೆ ಅಂತೇಳಿ, ಆಮೇಲೆ ಹೊಡಿರಿ. ಓಕೆನಾ. ಸೊ ಅದಾದಮೇಲೆ ಮತ್ತೆ ಇಲ್ಲಿಂದ ಗಾಡಿ ಎತ್ಕೊಂಡ್ವಿ. ಗಾಡಿ ಎತ್ಕೊಂಡು ಇವಾಗ ಮುಂದೆ ಹೋಗ್ಬೇಕಿತ್ತು, ಯಾಕಂದರೆ ಮುಂದೆ ಎನಿಮಿಸ್ ಇದ್ರಲ್ಲ. ಸೊ ಅದಕ್ಕೆ ಗಾಡಿ ಎತ್ಕೊಂಡು ಮುಂದೆ ಹೋಗ್ಬೇಕಿತ್ತು. ಸೊ ಗಾಡಿ ಎತ್ಕೊಂಡು ಏನು ಮಾಡಿದ್ವಿ ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ಹಾಕ್ಕೊಂಡ್ವಿ. ನನ್ನ ಟೀಮೇಟ್ ಹೇಳ್ದೆ, ಬೈ ಮುಂದೆ ಎನಿಮಿ ಇದ್ದಾನೆ ಬರ್ರಿ ಹೊಡಿರಿ ಅಂತ ಅಂದ. ಅವನಿಗೆ ಎನಿಮಿ ಕಂಡಿದ್ದಾನೆ ಗೊತ್ತಾ ಲೆಫ್ಟಲ್ಲಿ. ಸೊ ನೋಡಿ ಇಲ್ಲಿ ಬಂದ್ವಿ, ನಮ್ಮ ಮನೆಯೊಳಗಿದ್ದಾರೆ ಅಂದ್ಕೊಂಡಿದ್ದೆ. ಅಲ್ಲಿ ಮಾರ್ಕ್ ಮಾಡ್ದೆ ಈಸಿಯಾಗಿ, ಅವನ ನಾಕ್ ಮಾಡಿಕೊಂಡೆ. ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಗೊತ್ತಿರಲಿಲ್ಲ. ಸೊ ಮನೆ ಒಳಗಿದ್ದಾನೆ ಅಂತ ಗೊತ್ತಾಯ್ತು. ಓಕೆ, ನಾ ಫುಟ್ ಪ್ರಿಂಟ್ಸ್ ಮನೆ ಒಳಗೆ ಬಂತು. ಸೊ ನಂಗೆ ಗೊತ್ತಾಯ್ತು ಮನೆ ಒಳಗಿದ್ದಾನೆ ಅವನು ಅಂತೇಳಿ. ನಾ ಇಲ್ಲೇ ನಿಂತ್ಕೊಂಡಿದ್ದೆ, ಅವ್ನು ಜಂಪ್ ಮಾಡಿ ಹೊಡೆಯಕ್ಕೆ ಬರ್ತಾನೆ ಅಂತ, ಬಟ್ ಅವ್ನು ಜಂಪ್ ಮಾಡೋಕ್ಕೆ ಹೊಡೆಯಕ್ಕೆ ಬರಲೇ ಇಲ್ಲ. ಸೊ ಇವನ್ನ ಇಲ್ಲಿ ಈಸಿಯಾಗಿ ಕ್ಲಿಯರ್ ಮಾಡ್ಕೊಂಡ್ವಿ. ಸೊ ಇವನು ನೆಕ್ಸ್ಟ್ ಲೆವೆಲ್ ಕ್ಯಾಂಪರ್ ಇದ್ದಾನೆ. ನಮ್ಮದು ಒಂದು ನಿಮಿಷ ಕಟ್ ಮಾಡಿಬಿಟ್ಟ. ಓಕೆ, ನಾನು ಒಂದು ನಿಮಿಷ ತೊಗೊಂಡ ಇವನಿಗೆ ಹೊಡೆಯಕ್ಕೆ ನಾವು. ಸೊ ಡೈರೆಕ್ಟರ್ ರಶ್ ಮಾಡೋದು ಬೇಡ, ಗನ್ ಚೆನ್ನಾಗಿದ್ರೆ ಏನು ಮಾಡ್ತೀಯಾ, ಡ್ರಾಪ್ ಗನ್ನು ಎಮ್ ಕೆ ಗಿಂಕೆ ಇದ್ದರೆ. ಸೊ ನಾನು ಟೀಮೇಟ್ಸ್ ಹತ್ರ ನೇಡ್ ಕೊಡಿ ಅಂತ ನೇಡ್ ಇಸ್ಕೊಂಡೆ. ನೀವಿಲ್ಲೇ ನಂಗೆ ಕವರ್ ಕೊಡಿ, ನಾನು ನೇಡ್ ಹಾಕ್ತೀನಿ, ಸತ್ರು ಸರ್ಬೋದು ಅಂತ ಸಾಯ್ಬೋದು ಅಂತೇಳಿ ನೇಡ್ ಇಸ್ಕೊಂಡೆ. ಓಕೆನಾ. ನೇಡ್ ಇಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಬಂದೆ. ಇಲ್ಲೇ ಮಲಗಿರ್ಬೋದು ಅಂತ ಅಂದ್ಕೊಂಡು ಇಲ್ಲಿ ನೇಡ್ ಹಾಕಿದೆ, ಯಾಕಂದರೆ ಅವ್ನು ಮಲಗಿರೋ ಸೌಂಡ್ ಬಂತು ಬಟ್ ಅಲ್ಲಿ ಯಾರೂ ಇರಲಿಲ್ಲ. ಸೊ ಅದಕ್ಕೆ ಮತ್ತೆ ನೇಡ್ ಪಿನ್ ತೆಗೆದೆ, ಲಾಸ್ಟ್ ಸೆಕೆಂಡಿಗೆ ಹಾಕಿದೆ. ಬಟ್ ಪಾಪ ನಾನು ಟೀಮೇಟಿಗೆ ನೋಡಿ ಸ್ವಲ್ಪ ಡ್ಯಾಮೇಜ್ ಬಿಟ್ಬಿಟ್ಟಿದೆ. ಸೊ ನಾನು ಇಲ್ಲಿ ಬಂದು ಈ ಕಡೆ ಹಿಲ್ ಹತ್ರ ಯಾರು ಇದ್ದಾರಾ ಅಂತ ನೋಡಿದೆ. ಸೊ ಯಾರೂ ಇರಲಿಲ್ಲ. ಡೋರ್ ಕ್ಲೋಸ್ ಮಾಡಿದೆ, ಮತ್ತೆ ನಮ್ಗೆ ಅಲ್ಲಿಂದ ಶಾರ್ಟ್ಸ್ ಬಿಡ್ಬಾರ್ದು, ಯಾಕಂದರೆ ಅಲ್ಲಿ ಫ್ಲೇಯರ್ ಹೊಡೆದಿದ್ರು ಅವಾಗಲೇ. ಸೊ ಅಲ್ಲಿ ಎನಿಮಿಸ್ ಇದ್ದೇ ಇರ್ತಾರೆ ಅಂತ ನಂಗೆ ಶೋರ್ ಇತ್ತು. ಸೊ ಮತ್ತೆ ಇಲ್ಲಿ ಲೂಟ್ ಮಾಡಿಕೊಂಡೆ, ಮಾಲಿ ಗೀಲಿ ಸಿಕ್ಕರೆ ಮಾಲಿ ಹಾಕೋಣ ಅಂತೇಳಿ. ಬಟ್ ಅದು ಮಾಲಿ ಲೂಟ್ ಮಾಡೋಕ್ಕಾಗಲಿಲ್ಲ. ಮೊದಲು ಇವನ್ನ ಕ್ಲಿಯರ್ ಮಾಡ್ಕೊಂಬಿಡೋಣ, ಮತ್ತು ಇಲ್ಲಾಂದರೆ ಅವ್ನು ಎದ್ದು ಬಂದು ಏನು ಮಾಡೋದು ಹೇಳಿ ನಾಕ್ ಮಾಡಿ ಕ್ಲಿಯರ್ ಮಾಡಿಬಿಡ್ತಾರೆ, ಟೈಮೇ ವೇಸ್ಟ್ ಮಾಡಲ್ಲ. ಸೊ ನನ್ನ ಟೀಮೇಟು ನಾನು ರಶ್ ಮಾಡಿದ್ವಿ ಇಲ್ಲಿ ಕಂಡ, ಈಸಿಯಾಗಿ ಹೊಡ್ಕೊಂಡ್ವಿ ಕ್ಯಾಂಪರ್ ಇವನು ನೆಕ್ಸ್ಟ್ ಲೆವೆಲ್ಲು. ಅದಾದಮೇಲೆ ಅಲ್ಲಿ ಗಾಡಿ ಹೊರಗೆ ಕಾಣಿಸ್ತಿತ್ತು ಗ್ಲಿಚ್ಚಲ್ಲಿ ಅಲ್ಲಿ. ಸೊ ನಾನು ಟೀಮೇಟಿಗೆ ಮಾರ್ಕ್ ಮಾಡಿ ಹೇಳಿದೆ ಅಲ್ಲಿ ಎನಿಮಿಸ್ ಇರ್ಬೋದು ಅಂತ ಹೇಳಿ. ಸೊ ಅದಾದಮೇಲೆ ಇಲ್ಲೇ ವೇಟ್ ಮಾಡ್ತಾನೆ ಇದ್ವಿ, ವೇಟ್ ಮಾಡ್ತಾನೆ ಇದ್ವಿ. ಇವ್ರು ಬರಬೇಕು, ಫ್ಲೇರ್ ಅವರು ಆಮ್ ಇರುತ್ತೆ ಅವನ ಹತ್ರ, ನನ್ನ ಹತ್ರ 4x ಇದೆ, ಅದೇ ಇಶ್ಯೂ. ಓಕೆ, ಅದಾದಮೇಲೆ ನಾನು ಟೀಮೇಟಿಗೆ ಮಾರ್ಕ್ ಮಾಡಿದೆ, ನನ್ನ ಟೀಮೇಟ್ ಒಬ್ಬನ ನಾಕ್ ಮಾಡ್ದೆ, ನಾನು ಈಸಿಯಾಗಿ ಕ್ಲಿಯರ್ ಮಾಡಿದೆ. ಸೊ ಅದಾದಮೇಲೆ ಉಳಿದಿದ್ದು ಇನ್ನೂ ಒಬ್ಬನು. ಓಕೆನಾ, ಇನ್ನೊಬ್ಬನ ಅವ್ರ ಹತ್ರ ಹೋಗಿ ಲೂಟ್ ಮಾಡ್ಕೊಂಡ್ವಿ. ಲೂಟ್ ಮಾಡಿಕೊಂಡು ಗಾಡಿ ಎತ್ಕೊಂಡು ಎನಿಮಿಸ್ ಹುಡುಕ್ತಾ ಇದ್ವಿ. ಇಲ್ಲೆಲ್ಲ ಹುಡುಕ್ತಿದ್ವಿ, ಎಲ್ಲಿ ಇರಲಿಲ್ಲ. ಗೊತ್ತಾಗಿದ್ದೇನೆಂದರೆ ಪಕ್ಕ ಎರಡು ಜೊತೆ ಇದ್ದಾನೆ ಅಂತ ಅಂದ್ಕೊಂಡಿದ್ವಿ. ಓಕೆ, ನಾವು ಸೊ ಗಾಡಿ ಏನು ಮಾಡಿದ್ವಿ ನೋಡಿ, ಇಲ್ಲಿಗೆ ಹಾಕಿದ್ವಿ, ಎರಡು ಜೊತೆ ಇರ್ಬೋದು ಅಂತೇಳಿ. ಸೊ ಇಲ್ಲಿ ಬಂದ್ವಿ, ಇಲ್ಲಿದ್ದ ಆಮಲ್ ಹೊಡೆದೆ. ಗೈಸ್, ನಿಮಗೆಲ್ಲ ವೀಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ವೀಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಮತ್ತೊಮ್ಮೆ ಬರ್ತೀನಿ. ಎಲ್ಲಿವರೆಗೂ ಟೇಕ್ ಕೇರ್, ಬಾಯ್.